ಅರೇಕಾ ಕೃಷಿಯ ಏಕೈಕ ಮೆಗಾ ಸ್ಟಾರ್. ಎಲ್ಲರ ಹೃದಯದ ಬಡಿತ ವೇಗಗೊಳಿಸುವುದು ಉತ್ತಮ ದರ್ಜೆಯ ಮೆಗಾ ಸ್ಟಾರ್ ಮಹೀಂದ್ರ 265 XP ಪ್ಲಸ್ ಆರ್ಚರ್ಡ್ ಟ್ರ್ಯಾಕ್ಟರ್. ಇದು ಮೆಗಾ ಸ್ಟಾರ್ ಇದೆ. ಅಡಿಕೆ ಕೃಷಿಗೆ ಪರಿಪೂರ್ಣ ಹೊಂದಾಣಿಕೆ. ಇದರ ಅತ್ಯುತ್ತಮ ಗುಣಗಳು ಮತ್ತು ವೈಶಿಷ್ಟ್ಯಗಳು ಇದನ್ನು ಅರೇಕಾ ನಟ್ನ ಏಕೈಕ ಮೆಗಾ ಸ್ಟಾರ್ ಆಗಿ ಮಾಡುತ್ತದೆ. ಇದು 3 ಸಿಲಿಂಡರ್ ಎಂಜಿನ್ ಅನ್ನು ಹೊಂದಿದ್ದು ಈ ಟ್ರ್ಯಾಕ್ಟರ್ ಅನ್ನು ಎಲ್ಲ ಇತರರಿಗಿಂತ ಉತ್ತಮಗೊಳಿಸುತ್ತದೆ. ಈ ಟ್ರ್ಯಾಕ್ಟರ್ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ರೋಮಾಂಚಕ ಕಾರ್ಯಕ್ಷಮತೆಯನ್ನು ನೀಡುತ್ತದೆ. ಮಣ್ಣಾಗಲಿ ಮಣ್ಣು ಹಸಿಯಾದರೇನು, ಈ ಮೆಗಾ ಸ್ಟಾರ್ ಅನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆಕ್ಷನ್ ಹೀರೋಗಳ ಮಾಸ್ಟರ್ನಂತೆ ಹೆಚ್ಚು ಗ್ರೌಂಡ್ ಕ್ಲಿಯರೆನ್ಸ್ ನೊಂದಿಗೆ ಡ್ರಾಪ್ ಅನ್ನು ದಾಟುವುದು, ಪವರ್ ಸ್ಟೀರಿಂಗ್ ಮತ್ತು ಅತ್ಯಾಧುನಿಕ ಬ್ರೇಕಿಂಗ್ ಸಿಸ್ಟಂನೊಂದಿಗೆ ರಾಕ್ ಸ್ಟಾರ್ ನಂತಹ ಯಾವುದೇ ಮೇಲ್ಮೈಯಲ್ಲಿ ಕಾರ್ಯನಿರ್ವಹಿಸಿ. ಇದು 139 ನ್ಯೂಟನ್ ಮೀಟರ್ ಟಾರ್ಕ್ ಅನ್ನು ಹೊಂದಿದೆ ಮತ್ತು ಉಪಕರಣಗಳನ್ನು ಚಾಲನೆ ಮಾಡಲು ಹೈಡ್ರಾಲಿಕ್ಗಳಿಗೆ ಸಹಾಯ ಮಾಡುತ್ತದೆ. ಕಡಿಮೆ RPM ನಲ್ಲಿಯೂ ಕಾರ್ಯನಿರ್ವಹಿಸುತ್ತದೆ. ಈ ಮೆಗಾ ಸ್ಟಾರ್ನ ರಸಾಯನಶಾಸ್ತ್ರವು ಕಲ್ಟಿವೇಟರ್, ರೋಟವೇಟರ್ ಮತ್ತು ಟ್ರಾಲಿಯೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಈಗ ಟ್ರಾಲಿಯನ್ನು ಬಹಳ ಸುಲಭವಾಗಿ ಹಿಮ್ಮುಖವಾಗಿ ಓಡಿಸಿ. ಟರ್ನಿಂಗ್ ತ್ರಿಜ್ಯವು ಎಲ್ಲ ಮಸೂರಗಳನ್ನು ಮತ್ತು ಸಂಪೂರ್ಣ ಕ್ಷೇತ್ರವನ್ನು ಬ್ರೇಕಿಂಗ್ ಇಲ್ಲದೆ ಸುಲಭವಾಗಿ ಆವರಿಸುತ್ತದೆ. ಇದರ ಟೈರ್ ಗಾತ್ರವು ಪರಿಪೂರ್ಣ ಕೃಷಿಗೆ ಸಹಾಯ ಮಾಡುತ್ತದೆ. 49 ಲೀಟರ್ ಇಂಧನ ಟ್ಯಾಂಕ್ನಿಂದಾಗಿ ಕೆಲಸದಲ್ಲಿ ಯಾವುದೇ ಅಡಚಣೆಯಿಲ್ಲ. ಕ್ಷೇತ್ರದಲ್ಲಿ ಸೂಪರ್ ಹಿಟ್ ಮತ್ತು ಪ್ರದರ್ಶನದಲ್ಲಿ ಸಾರ್ವಕಾಲಿಕ ನೆಚ್ಚಿನ ಮಹೀಂದ್ರ 265 XP ಪ್ಲಸ್ ಆರ್ಚರ್ಡ್ ಅರೇಕಾ ಅಡಿಕೆ ಕೃಷಿ 1 ಮತ್ತು ಏಕೈಕ ಮೆಗಾ ಸ್ಟಾರ್.